ವಸಂತ ಕಾಲ ಅದೇ ಇದು ಗದ್ದೆ ಬಿಚ್ಚನೆ ಬೀಜಕ್ಕೆ ಎಲ್ಲ ಬೀಜ ಹಾರಿಸ್ತಾ ಇದ್ದೀನಿ. ಬಿಚ್ಚನೆ ಬೀಜನ ಯಾಕೆ ಸೊಸೈಟಿಲಿ ತರಲ್ವೇನಕ್ಕ ಹೋಗಿ? ಯಾಕೆ ವರ್ಷ ವರ್ಷ ಹೋಗ್ತೀರಾ? ಇಲ್ಲೇನೆ ಈ ಚೆನ್ನಾಗಿರೋ ತೆನೆಯನ್ನ ಆರಿಸ್ಕೊಂಡು ಈಗ ಈ ತರ ಬೀಜನೆಲ್ಲ ತೆಗೆದು ಕ್ಲೀನ್ ಆಗಿ ಇಲ್ಲೇ ಬೀಜನ ಇದು ಮಾಡ್ಕೊಳೋದು. ಅಕ್ಕ ಇವಾಗ ಹೆಂಗೆ ಬಿತ್ತನೆ ಬೀಜ ಆಯ್ಕೆ ಮಾಡ್ಕೊಬೇಕು ಅನ್ನೋದು ತೋರಿಸ್ಕೊಡಕ? ಇದು ನಮ್ಮ ಈ ಗದ್ದೆಯಲ್ಲಿ ಒಂದು ಮಡಿನ ಆಯ್ಕೆ ಮಾಡ್ಕೊಂಡು ಈ ತರ ಉಡುಪು ಇದು ಬೇರೆ ತರ ಭತ್ತ ಇರುತ್ತಲ್ಲ ಅದನ್ನೆಲ್ಲ ಆರಿಸ್ಕೊಂಡು ತಕ್ಕೊಬೇಕು. ಈಗ ನೋಡಿ ಈ ತರ ಒಡಪು ಇರುತ್ತೆ, ಇದನ್ನೆಲ್ಲ ಕುಯ್ದು ಇದೇ ಈ ತರ ಅಲ್ಲ ಇದನ್ನೆಲ್ಲ ಆಚೆಗೆ ಹಾಕ್ಬೇಕು, ಬಿಸಾಕ್ಬೇಕು. ಇದು ಈ ತರ ಬೇರೆ ಈ ತರ ಜಂಡು ಬಂದಿರುತ್ತೆ ಅದನ್ನು ಈ ತರ ಕ್ಲೀನ್ ಮಾಡಿ ಆಚೆ. ಇವಾಗ ಈ ಜಂಡು ಮತ್ತೆ ಇದು ಬೀಜ ಇದೈತಲ್ಲ ಇದೆಲ್ಲ ಇದ್ರೆ ಏನಾಗುತ್ತಕ್ಕ? ಇದು ಮುಂದಿನ ವರ್ಷ ಬೀಜಕ್ಕೆ ತೀರಾ ತುಂಬಾ ಜಾಸ್ತಿ ಇದಾಗುತ್ತೆ, ಅದರಿಂದ ಇದನ್ನ ಕಳೆ ಜಾಸ್ತಿ ಆಗುತ್ತೆ. ಇದನ್ನೆಲ್ಲ ಕ್ಲೀನ್ ಆಗಿ ತೆಗೆದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಅಕ್ಕ ನಾವ್ ಇವಾಗ ಜಂಡು ತೆಗ್ದು ಈ ಕಳೆ ಬೀಜ ಅದನ್ನೆಲ್ಲ ತೆಗ್ದಾಕ್ತು ಮತ್ತೆ ಇನ್ನೇನೇನ್ ತೆಗ್ದಾಕ್ಬೇಕಾಗುತ್ತಕ್ಕ? ಈ ತರ ಬೇರೆ ಬೀಜ ಇದು ಬೆರಕೆ ಇರುತ್ತಲ್ಲ ಇದನ್ನೆಲ್ಲ ತಳಿ ಇರುತ್ತಲ್ಲ ಇದನ್ನ ಆರಿಸ್ಬೇಕು. ಅದನ್ನ ಆರಿಸಿ ತೆಗ್ದಾಕ್ಬೇಕು. ಇದನ್ನ ಯಾಕೆ ತೆಗ್ದಾಕ್ಬೇಕು? ಎಲ್ಲ ಬೇರೆ ಭತ್ತ ಎಲ್ಲ ಬೆರಕೆ ಮಿಕ್ಸ್ ಆಗುತ್ತೆ ಅದ್ರಿಂದ ಬೇರೆ ಚೇಂಜ್ ಎಲ್ಲ ಆರಿಸ್ಕೋಬೇಕು. ಚೆನ್ನಾಗಿ ಬರಲ್ಲ ಆಯ್ಕೆ ಮಾಡಿ ತೆಗ್ದಾಕ್ಬೇಕು. ಅಕ್ಕ ಇದನ್ನೆಲ್ಲ ಆಯ್ಕೆ ಮಾಡ್ಕೊಬೇಕೇನಕ್ಕ? ಅಯ್ಯೋ ಇದೆಲ್ಲ ಯಾಕೆ ಆಯ್ಕೆ ಮಾಡ್ಕೋಬೇಕು? ಎಷ್ಟು ಆಡ್ಬೇಕು? ಇದೊಂದು ಮಡಿ ಆದ್ರೆ ಸಾಕು, ನಮಗ್ ಬೇಕಾಗೋದು ಬರೇ ಎರಡು ಸೇರು. ಏನೋ ಕೇಳಿದ್ರಿ ಕೊಡಕ್ಕೆ ಅಂತ ಒಂದ್ ಇಪ್ಪತ್ತು ಸೇರ್ ಬತ್ತನ ಇದ್ ಮಾಡ್ಕೊಳ್ಳೋದಷ್ಟೇನೆ. ಅಂದ್ರೆ ಒಂದ್ ಇಪ್ಪತ್ತು ಸೇರ್ ಆಗಂಗೆ ಒಂದ್ ಇಪ್ಪತ್ತು ಸೇರ್ ಆಗಂಗೆ ಒಂದ್ ಮಡಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಅಯ್ಯೋ ಅಕ್ಕ ಎರಡೇ ಸೇರ್ ಸಾಕ? ಅಯ್ಯೋ ಸಾಕು, ಎರಡು ಸೇರು ಇಲ್ಲ ಎರಡು ಕೆಜಿ ಒಂದ ಎಕರೆ ಗದ್ದೆಗೆ ಮಾಡ್ಬೋದು ಅಷ್ಟೇ ಸಾಕು. ಅಷ್ಟೇ ಸಾಕು, ಸರಿ ಪದ್ಧತಿಯಲ್ಲಿ ಮಾಡೋದು. ಅಕ್ಕ ಇವಾಗ ಕಳೆ ಬೀಜಗಳನ್ನೆಲ್ಲ ತೆಗ್ದಿದೀವಿ, ಮುಂದೆ ಏನ್ ಮಾಡ್ಬೇಕಕ್ಕ? ಇನ್ನೇನಿಲ್ಲ, ಎಲ್ಲ ತೆಗ್ದೈತೆ, ಇನ್ನ ಕುಯ್ಯೋದು. ಈಗ ನಾವು ಬೀಜ ಆಯ್ಕೆ ಮಾಡ್ಕೊಳಕ್ಕೆ ತೆಂಡೆ ಕುಯ್ಕೊಳ್ಳೋದು. ಈಗ ಅಕ್ಕ ಗದ್ದೆ ಕುಯ್ದ್ವಲ್ವಾ, ಅದನ್ನೇನ್ ಮಾಡೋದಕ್ಕ? ಅದನ್ನ ಇವಾಗ ಬಡಿಬೇಕು. ಅಕ್ಕ ಇದು ಯಾವ ತರ ಬಡಿಯೋದು ಅಂತ ತೋರಿಸ್ಕೊಡ್ತೀನಕ್ಕ? ಇದು ಒಂದ್ಸಲ ಬಡಿಬೇಕು. ಒಂದ್ಸಲ ಸಾಕ? ಇದು ಒಂದ್ಸಲ ಬಡಿದ್ರೆ ಸಾಕು, ಯಾಕೆಂದ್ರೆ ಅದರಲ್ಲಿ ಜರುಳ್ಳಿ ಇರುತ್ತೆ, ರೋಗದ ಕಾಳಿರುತ್ತೆ, ಅದನ್ನ ಒಂದ್ಸಲ ಬಡಿಬೇಕು. ಅಕ್ಕ ಈಗ ಒಂದ್ಸತಿ ಬಡಿದ್ರೆ ಗಟ್ಟಿ ಕಾಳು ಮಾತ್ರ ಬೆಳೆದ್ರೆ ರೋಗದ ಕಾಳು ಜೆಳ್ಳು ಅವೆಲ್ಲ ಹಂಗೆ ಉಳ್ಕೊಳ್ಳುತ್ತೆ. ಈ ತರ ಒಂದ್ಸಲಿ ಬಡದಿದ್ದನ್ನ ಕಾಳನ್ನ ತಕ್ಕಬೇಕು. ಬಿದ್ದಿರ ಕಾಳು ಮಾತ್ರ ನಾವು ಆಯ್ಕೆ ಮಾಡೋ. ನೋಡಕ್ಕ ಗಟ್ಟಿ ಕಾಳು ಬಿದ್ದಿದೆ, ಇದ್ರಲ್ಲೆಲ್ಲ ಜೊಳ್ಳು ಮತ್ತೆ ಕಪ್ಪಾಗಿರೋದೆಲ್ಲ ಇದ್ರಲ್ಲೇ ಉಳ್ಕೊಂಡೈತಿ ಅಲ್ವೇನಕ್ಕ? ಗಟ್ಟಿ ಕಾಳು ಇದ್ರೆ ಎಷ್ಟು ಚೆನ್ನಾಗಿದೆ ಬತ್ತಿದು. ಈಗ ಬಡದ್ವಲ್ಲ ಇನ್ನೇನ್ ಮಾಡ್ಬೇಕಕ್ಕ? ಅದನ್ನ ತೂರ್ಬೇಕು, ಕಡ್ಡಿ ಕಸ ಎಲ್ಲ ಕ್ಲೀನ್ ಮಾಡ್ಬೇಕು. ಅದನ್ನ ತೂರಿ ಅದೆಲ್ಲ ಗರಿ ಎಲ್ಲ ಆರೋಗಂಗೆ, ಅಕಸ್ಮಾತ್ ಏನಾದ್ರು ಜೊಳ್ಳು ಬಿದ್ದಿದ್ರೆ ಮುಂದಕ್ಕೆ ಹೋಗಂಗ್ ತೂರ್ಬೇಕು. ಈ ತರ ತೂರ್ಬೇಕು. ತೂರದ್ವಲ್ವಾ, ಈಗ ಇದನ್ನ ಏನ್ ಮಾಡ್ಬೇಕಕ್ಕ? ಇದನ್ನ ಒಣಗಾಕ್ಬೇಕು. ಇದನ್ನ ಒಣಗಾಕ್ತಲ್ಲ ಇದ್ರೆ ಏನಾಗುತ್ತಕ್ಕ? ಎಲ್ಲ ಹಸಿ ಇರುತ್ತೆ, ಎಲ್ಲ ಒಂಥರ ಊಜಿ ಆಗುತ್ತೆ, ಊಜಿ ಹೊಡೆದು ಬಟ್ಟೆ ಎಲ್ಲ ಎಲ್ಲ ತಿನ್ಬಿಡುತ್ತೆ. ಅದರಿಂದ ಒಣಗಿಸಿ ಒಂದು ಬಟ್ಟೆ ಎಲ್ಲ ಆಯ್ತು ಇಲ್ಲ ಒಂದು ಚಿರಕಾಯಿ ಹಾಕಿ ಅಂದ್ರೆ ಇದನ್ನ ಗೋಣಿಚೀಲದಲ್ಲಿ ಮತ್ತೆ ಇದು ಒಂದು ಬಿಳಿ ಬಟ್ಟೆಗೆ ಹಾಕಿ ಕಟ್ಟಿಡ್ಬೇಕು. ಅಂದ್ರೆ ಅಕ್ಕ ಇದನ್ನ ಒಣ ಬಿಳಿ ಬಿಳಿ ಗೋಣಿಚೀಲದಲ್ಲಾಗ್ಲಿ ಬಿಳಿ ಬಟ್ಟೆಲ್ಲಾಗ್ಲಿ ಗೋಣಿಚೀಲದಲ್ಲಾಗ್ಲಿ ಕಟ್ಟಿ ಭತ್ತದ ಜೊತೆಲೆ ಇಡೋದ ಇಲ್ಲ ಬೇರೆ ಇಡ್ಬೇಕಾ? ಬೇರೆ ಇಡ್ಬೇಕು. ಅಂದ್ರೆ ಭತ್ತದ ಜೊತೆಲೆ ಇಡಂಗಿಲ್ಲ, ಬೇರೆ ಇದನ್ನೇ ಸಪರೇಟ್ ಆಗಿ ಬೇರೆ ಮಾಡಬೇಕು.
ಸಪ್ರೇಟ್ ಆಗಿ ಇಡಬೇಕು. ತೂರಿದಲ್ವಾ, ಸ್ವಲ್ಪ ಎಳೆ ಬಿಸಿಲಲ್ಲಿ ಆರಿಸ್ಬೇಕು. ಅಂದ್ರೆ ಮಧ್ಯಾಹ್ನ ಬಿಸಿಲಲ್ಲಿ ಆರಿಸಂಗಿಲ್ಲ, ಸ್ವಲ್ಪ ಬಿಸಿಲು ಕಮ್ಮಿ ಇದ್ದಾಗ ಆರಿಸ್ಬೇಕು. ಈ ತರ ಇದನ್ನ ಒಂದು ಬಿಳೆ ಬಟ್ಟೆ ಆಗ್ಬೋದು, ಇಲ್ಲ ಈ ತರ ಬಿಳೆ ಬೇಗ, ಇಲ್ಲ ಮಡಿಕೆ ಏನಾದ್ರೂ ಆಗ್ಬೋದು. ಈ ತರ ಹಾಕಿ ಬೇವಿನ ಸೊಪ್ಪು, ಲೆಕ್ಕಿ ಸೊಪ್ಪು, ಮೆಣಸಿನಕಾಯಿ ಹಾಕಿ ಕಟ್ಟಿಡ. ಬೇವಿನ ಸೊಪ್ಪು ಮತ್ತೆ ಮೆಣಸಿನಕಾಯಿ ಲಕ್ಲಿ ಸೊಪ್ಪನ್ನು ಏನ್ ಹಾಕೋದು? ಇದು ಊಜಿ ಹೊಡೆಯಲ್ಲ, ಕ್ಲೀನ್ ಆಗಿರುತ್ತೆ ಅಂತ ಹೇಳಿ ಇದನ್ನೆಲ್ಲ ಹಾಕಿ ಊಜಿ ಹುಳ ಬೀಳಲ್ಲ, ಹಾಳಾಗುತ್ತೆ, ಏನು ಚೆನ್ನಾಗಿರುತ್ತೆ. ಈಗ ಇದನ್ನ ಏನ್ ಮಾಡ್ಬೇಕಕ್ಕ? ಇದನ್ನ ಬೇರೆ ಇಡ್ಬೇಕು. ಅದೇ ಭತ್ತ ಜೊತೆ ಇಟ್ರೆ ಈ ಅದ್ರ ಕೀಟಾಣುಗಳು ಅದ್ರ ಇದೆಲ್ಲ ಬೆರಕೆಯಾಗಿ ಬೇರೆ ಭತ್ತಕ್ಕೆ ಬಿದ್ದಿರೋ ಕೀಟಾಣುಗಳು ಸೇರ್ಕೊಂಡ್ಬಿಟ್ಟು ಇಲ್ಲಾಂದ್ರೆ ಮಿಕ್ಸ್ ಆಗ್ತವೆ. ಮಿಕ್ಸ್ ಆಗ್ತವೆ ಅಂತ ಬೇರೆ ಇಟ್ಟಿರ್ಬೇಕು ಇದನ್ನ. ಸರಿ ಕಣಕ್. ಇದುವರೆಗೂ ನಮ್ಗೆ ಗದ್ದೆನಲ್ಲಿ ಯಾವ ತರ ಬೀಜದ ಭತ್ತ ಆಯ್ಕೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಚೆನ್ನಾಗಿ ತುಂಬಾ ವಿವರವಾಗಿ ತಿಳಿಸ್ಕೊಟ್ರಿ. ನಮ್ಮ ಪರವಾಗಿ ನಿಮಗೆ ಧನ್ಯವಾದಗಳು. ನೋಡಿದ್ರಲ್ವ ರೈತರೆ, ಇದುವರೆಗೂ ಬೀಜದ ಭತ್ತನ ಯಾವ ತರ ಆಯ್ಕೆ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಹತ್ತಿಕಟ್ಟೆಯ ನಂಜುಂಡಮ್ಮ ಪಾಲಕ್ಷಯ್ಯನವರು ವಿವರವಾಗಿ ತಿಳಿಸ್ಕೊಟ್ಟವ್ರೆ. ಈಗ ನಾವು ಬೀಜ ಭತ್ತ ತರಕ್ ಹೋಗ್ಬೇಕು ಅಂತಂದ್ರೆ 50 ರೂಪಾಯಿ ಚಾರ್ಜ್ ಇಟ್ಕೊಂಡು 4 ದಿವಸ ಸೊಸೈಟಿಗೆ ಹೋಗ್ತಿವಿ. ಒಂದಿನ ಅವ್ರು ಬಾಕ್ಲ ಹಾಕಿರ್ತಾರೆ, ಒಂದಿನ ಅವ್ರು ಸಿಗಲ್ಲ, ಮತ್ ಇನ್ನೊಬ್ರು ರೈತರ ಹತ್ರ ಹೋಗ್ತಿವಿ, ಅವ್ರೇನ್ ಮಾಡ್ತಾರೆ ಅಂದ್ರೆ ಯಾವ್ದೋ ಬೀಜ ಎಲ್ಲ ಹಾಕಿರೋದ್ ಇಟ್ಬಿಟ್ಟು ತಂದು ತಗೊಂಡೋಗ್ರಿ ಹಾಕ್ರಿ ನಮ್ ಮನೇಲಿ ಒಳ್ಳೆ ಬೀಜ ಭತ್ತ ಇದೆ ಅಂತ ಹೇಳ್ಕೊಡ್ತಾರೆ. ಅದು ಯಾವ ತರ ರೋಗ ಬಂದಿರುತ್ತೆ ಗೊತ್ತಿರಲ್ಲ, ಬೀಜ ಯಾವ ತರ ಆಯ್ಕೆ ಮಾಡ್ಕೊಂಡಿರ್ತೀವಿ ಅನ್ನೋದು ಗೊತ್ತಿರಲ್ಲ, ಮತ್ತೆ ಇದು ಯಾವ ತಳಿ ಅನ್ನೋದು ಗೊತ್ತಿರಲ್ಲ. ಒಟ್ ಅವ್ರೇನ್ ಹೇಳ್ತಾರೆ ಅಂದ್ರೆ ತಳಿ ಚೆನ್ನಾಗಿದೆ, ನಮ್ ಗದ್ದೆ ಚೆನ್ನಾಗ್ ಬಂದಿತ್ತು, ತಗೊಳ್ರಿ ಅಂತ ಹೇಳ್ಬಿಟ್ಟು ಭತ್ತ ಕೊಡ್ತಾರೆ. ಆ ಸಮಸ್ಯೆ ಬೇಡ ಅಂತ ಹೇಳ್ಬಿಟ್ಟು ನಮ್ ರೈತರಲ್ಲಿ ಕೇಳ್ಕೊಂಡ್ ನಾನು ಇಷ್ಟೇನ. ಬೀಜ ನಾವು ನೋಡಿರೋಂತ ಬೀಜನ ಆಯ್ಕೆ ಮಾಡ್ಕೊಂಡು ಅದನ್ನ ಇಟ್ಕೊಂಡು ಚೆನ್ನಾಗಿ ಸಂಗ್ರಹಣೆ ಮಾಡಿರೋ ಭತ್ತನೆ ನಾವು ಹಾಕಿ ಬೆಳೆಬೇಕು ಅಂತ ನಾನು ಇದೇ ತರ ಬೆಳ್ಕೊಬೇಕು ಅಂತ ವಿವರವಾಗಿ ತಿಳ್ಕೊಂಡಿದೀನಿ. ನಿಮ್ಮಲ್ಲಿ ರೈತರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇನ, ಒಳ್ಳೆ ಬೀಜ ಆಯ್ಕೆ ಮಾಡ್ಕೊಂಡಿರೋ ತಗೊಂಡು ಬೆಳ್ಕೊಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತ ಇದೀನಿ. ವಸಂತ ಕಾಲದಲ್ಲಾಡುವ ಮೂ